ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಟೆಕ್ನೋ ಟೀಚಿಂಗ್ಸ್. ಇವತ್ತು ಈ ಟೇಬಲ್ ಫ್ಯಾನ್ನ ಒಂದು ಕಂಟ್ರೋಲ್ ಕನೆಕ್ಷನ್, ಅಂದರೆ ಟೇಬಲ್ ಫ್ಯಾನ್ನ ಕನೆಕ್ಷನ್ ಮಾಡ್ತಕ್ಕಂಥ ಒಂದು ವಿಧಾನದ ಬಗ್ಗೆ ನಾನು ಇಲ್ಲಿ ತಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸಾಮಾನ್ಯವಾಗಿ ಟೇಬಲ್ ಫ್ಯಾನ್ಗಳು ಒಂದು ಕಾಂಪ್ಯಾಕ್ಟ್ ಜಾಗದಲ್ಲಿ ಬಳಸ್ತೇವೆ, ಅದನ್ನು ಯೂಸ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಇದು ನಿಮಗೆ ಎರಡು ಥರನ ಟೇಬಲ್ ಫ್ಯಾನ್ನಲ್ಲಿ ಮುಖ್ಯವಾಗಿ ನಾವು ಮೋಟ್ರನ್ನ ಬಳಸ್ತೀವಿ. ಟೇಬಲ್ ಫ್ಯಾನ್ ಮೋಟ್ರ್ ಇದು ಟೇಬಲ್ ಫ್ಯಾನ್ನಲ್ಲಿ ಯೂಸ್ ಮಾಡ್ತಕ್ಕಂಥ ಒಂದು ಸ್ವಿಚ್ಗಳು, ಸ್ಪೀಡನ್ನು ವೇರಿಯೇಷನ್ ಮಾಡೋದಕ್ಕೋಸ್ಕರ ಸ್ವಿಚ್ಚನ್ನು ನಾವು ಬಳಸ್ತೀವಿ. ಇವು ಸ್ವಿಚ್ಗಳು ಮತ್ತು ಆನ್ ಮತ್ತು ಆಫ್ ಮಾಡೋಕ್ಕೋಸ್ಕರನೂ ನಾವು ಬಳಸ್ತೀವಿ. ಇದು ರೆಸಿಸ್ಟೆನ್ಸು ಟೇಬಲ್ ಫ್ಯಾನಲ್ಲಿ ಬಳಸ್ತಕ್ಕಂಥದ್ದು. ಇದು ಕೆಪಾಸಿಟರು. ಮುಂದೆ ನಿಮಗೆ ಒಂದು ಸಪ್ಲೈ ಬರುತ್ತೆ. ಸಪ್ಲೈಯನ್ನು ಕೊಡೋಕ್ಕೆ ತ್ರೀ ಪಿನ್ ಟಾಪ್ಗಳು ನಮಗೆ ಫೇಸು, ನ್ಯೂಟ್ರಲ್ಲು ಮತ್ತು ಗ್ರೌಂಡ್ ಕನೆಕ್ಷನನ್ನು ಟರ್ಮಿನಲ್ಸನ್ನು ಹೊಂದಿರುತ್ತೆ. ಓಕೆ, ಇದು ಟೇಬಲ್ ಫ್ಯಾನಲ್ಲಿ ಮೂರು ಥರದ ಒಂದು ವೈರ್ಸ್, ಒಂದು ಕಾಮನ್ನು, ಒಂದು ಸ್ಟಾರ್ಟಿಂಗು ಮತ್ತು ಇನ್ನೊಂದು ರನ್ನಿಂಗ್ ವೈಂಡಿಗೆ ಕನೆಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮೂರು ವೈರ್ಸನ್ನು ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ಟೇಬಲ್ ಫ್ಯಾನ್ನಲ್ಲಿ ಏನಿರುತ್ತೆ ಅಂದರೆ ವೈಂಡಿಂಗ್ಸ್ ಇರುತ್ತೆ. ಸೊ ವೈಂಡಿಂಗ್ಸ್ನಲ್ಲಿ ನಿಮಗೆ ಸ್ಟಾರ್ಟಿಂಗ್ ವೈಂಡಿಂಗು ಮತ್ತು ರನ್ನಿಂಗ್ ವೈಂಡಿಂಗ್, ಈ ರೀತಿ ಎರಡು ಥರದಂಥ ವೈಂಡಿಂಗು ಸಿಗುತ್ತೆ ನಿಮಗೆ. ಇಲ್ಲಿ ನೋಡಿ, ಈ ಟೇಬಲ್ ಫ್ಯಾನ್ನಲ್ಲಿ ಸಾಮಾನ್ಯವಾಗಿ ಒಂದು ರೋಟ್ರ್ ಇರುತ್ತೆ. ಸೊ ರೋಟ್ರು ಮತ್ತು ಅದರ ಮೇಲೆ ಇರ್ತಕ್ಕಂಥದ್ದು, ಸೊ ಇದು ರೋಟರು, ಸ್ಟಾರ್ಟಿಂಗ್ ವೈಂಡಿಂಗು ಮತ್ತು ರನ್ನಿಂಗ್ ವೈಂಡಿಂಗ್. ತಿರುಗುವಂಥ ಪಾರ್ಟಕ್ಕೆ ನಾವು ರೋಟ್ರ್ ಅಂತ ಕರಿತೀವಿ. ಸ್ಟಾರ್ಟಿಂಗ್ ವೈಂಡಿಂಗ್, ರನ್ನಿಂಗ್ ವೈಂಡಿಂಗನ್ನು ಕಾಮನ್ ಆಗಿ ತೊಗೊಂಡಿರ್ತಾರೆ. ಸೊ ಸ್ಟಾರ್ಟಿಂಗ್ ವೈಂಡಿಂಗು ಮತ್ತು ರನ್ನಿಂಗ್ ವೈಂಡಿಂಗನ್ನು ನಾನು ಇಲ್ಲಿ ಜಾಯಿನ್ ಮಾಡ್ತೀನಿ. ಇಲ್ಲಿ ನೋಡಿ, ಈ ಸ್ಟಾರ್ಟಿಂಗ್ ವೈಂಡಿಂಗ್ ಮತ್ತು ರನ್ನಿಂಗ್ ವೈಂಡಿಂಗ್ ಜಾಯಿನ್ ಮಾಡಿ ಅಲ್ಲಿಂದ ಒಂದು ವೈರನ್ನು ತೊಗೊಳ್ತೀನಿ. ಅದಕ್ಕೆ ಕಾಮನ್ ಪಾಯಿಂಟ್ ಅಂತ ನಾನು ಕರಿತೀನಿ. ಸೊ ಅದಕ್ಕೆ ನಾನು ಕಲರು ಬ್ಲ್ಯಾಕ್ ಕಲರ್ ನಾನು ಕೊಡ್ತೀನಿ. ಓಕೆ, ಮುಂದೆ ಇಲ್ಲಿ ಸ್ಟಾರ್ಟಿಂಗ್ ವೈಂಡ್ನ ಪ್ರಾರಂಭಿಕ ಏನು ಟರ್ಮಿನಲ್ ಪಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ರನ್ನಿಂಗ್ ವೈಂಡ್ನ ಪ್ರಾರಂಭಿಕ ಪಾಯಿಂಟ್ಲಿಂದ ಒಂದು ಬ್ಲೂ ತೊಗೊಳ್ತೀನಿ. ಸ್ಟಾರ್ಟಿಂಗ್ ವೈಂಡಿಂಗ್ನ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ಲಿಂದ ಒಂದು ರೆಡ್ ಕಲರ್. ಸೊ ತಮ್ಮ ಒಂದು ಅನುಕೂಲಕ್ಕಾಗಿ ನಾನು ಈ ಥರ ಕಲರನ್ನು ಬಳಸಿದ್ದೀನಿ. ಸೊ ಇಲ್ಲಿ ಒಟ್ಟಿನಲ್ಲಿ ರೆಡ್ಡು, ಬ್ಲ್ಯಾಕು ಮತ್ತು ಬ್ಲೂ ಕಲರ್ಸು ನನಗೆ ಸಿಕ್ಕಂಗಾಯಿತು. ಯಾಕಂದರೆ ಈ ಮೋಟ್ರ್ನಲ್ಲಿ ಕೂಡ ಬ್ಲ್ಯಾಕು, ಬ್ಲೂ ಮತ್ತು ರೆಡ್ ವೈರ್ಸ್ಗಳು ಇರೋದ್ರಿಂದ ನಾನು ಕಲರ್ನಲ್ಲಿ ಕೂಡ ರೆಡ್ಡು, ಬ್ಲ್ಯಾಕು ಮತ್ತು ಬ್ಲೂ ವೈರನ್ನು ತೊಗೊಂಡಿದ್ದೆ. ಸೊ ಈಗ ರೆಸಿಸ್ಟೆನ್ಸ್ ನೋಡಿ, ನಾನು ಐಡೆಂಟಿಫೈ ಮಾಡಬೇಕಪ್ಪ ಅಂತಂದರೆ, ಕನೆಕ್ಷನ್ ಮಾಡ್ತಕ್ಕಂಥ ಒಂದು ವಿಧಾನವನ್ನು ಐಡೆಂಟಿಫಿಕೇಷನ್ ಮಾಡಬೇಕಪ್ಪ ಅಂದರೆ ಒಂದು ಮಲ್ಟಿಮೀಟರ್ ಸಹಾಯದಿಂದ ರೆಸಿಸ್ಟೆನ್ಸನ್ನು ಚೆಕ್ ಮಾಡ್ಕೋಬೇಕು. ಫಸ್ಟ್ನಿಗೆ ಬಿ ಮತ್ತು ಆರ್ ಮಧ್ಯೆ ರೆಸಿಸ್ಟೆನ್ಸು 740 ಇರಬೇಕು. ಮತ್ತು ಬಿ ಮತ್ತು ಬಿ ಮಧ್ಯೆ, ಅಂದರೆ ಬಿ ಮತ್ತು ಬಿ ಅಂದರೆ ಬ್ಲೂ ಮತ್ತು ಬ್ಲ್ಯಾಕ್ ಮಧ್ಯೆ 210 ಇರಬೇಕು. ಮುಂದೆ ಆರು ಮತ್ತು ಬ್ಲೂ ಅಂದರೆ ರೆಡ್ಡು ಮತ್ತು ಈ ಬ್ಲೂ ಮಧ್ಯೆ ಇರ್ತಕ್ಕಂಥ ರೆಸಿಸ್ಟೆನ್ಸು 2ಕ್ಕಿಂತ ಜಾಸ್ತಿ ಇರಬೇಕು. ಅಂದರೆ ಟೋಟಲ್ ವ್ಯಾಲ್ಯೂ ಇರಬೇಕು 450 ಓಮ್ಸ್ ಇದೆ. ಓಕೆ, ರೆಸಿಸ್ಟೆನ್ಸ್. ಈಗ ಈ ರೀತಿ ಮಾಡೋದ್ರಿಂದ ನನಗೆ ಯಾವ ವೈರನ್ನು ಸ್ಟಾರ್ಟಿಂಗ್ ಮತ್ತು ರನ್ನಿಂಗ್ ವೈಂಡಿಂಗ್ನ ಒಂದು ಐಡೆಂಟಿಫಿಕೇಷನ್ ಸಿಗುತ್ತೆ. ಮತ್ತು ನನಗೆ ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಮತ್ತು ರನ್ನಿಂಗ್ ವೈಂಡಿಂಗ್ ಮಧ್ಯೆ ನನಗೇನು ರೆಸಿಸ್ಟೆನ್ಸ್ ಇದೆ ಅಲ್ಲ, ಅದು ನನಗೆ ಇಲ್ಲಿ ಗೊತ್ತು. ಮುಂದೆ ಕಾಮನ್ ಪಾಯಿಂಟ್ಲಿಂದ ಮತ್ತು ಆರ್ ಪಾಯಿಂಟು, ಕಾಮನ್ ಪಾಯಿಂಟ್ಲಿಂದ ಬಿ ಪಾಯಿಂಟು ಎಷ್ಟಿದೆ ಅನ್ನೋದು ಕೂಡ ನನಗೆ ಇಲ್ಲಿ ರೆಸಿಸ್ಟೆನ್ಸ್ ವ್ಯಾಲ್ಯೂ ಗೊತ್ತು. ಕಾಮನ್ ಪಾಯಿಂಟ್ ಅಂದರೆ ಬಿ ಅನ್ನೋ ಒಂದು ಬ್ಲ್ಯಾಕ್ ಕಲರ್ ಏನು ತೊಗೊಂಡಿದ್ದೀನಲ್ಲ, ಅದು ಕಾಮನ್ ಪಾಯಿಂಟ್. ಈ ರೀತಿ ನಾವು ಕನೆಕ್ಷನ್ನ ಮಾಡೋಕ್ಕಿಂತ ಪೂರ್ವದಲ್ಲಿ ಅದರ ಒಂದು ರೆಸಿಸ್ಟೆನ್ಸ್ ವ್ಯಾಲ್ಯೂವನ್ನು ನಾವು ಫಸ್ಟ್ ಚೆಕ್ ಮಾಡಬೇಕಾಗುತ್ತೆ. ಒಂದು ನೆನ್ಪಿಟ್ಕೋಬೇಕಿಲ್ಲಿ, ಸ್ಟಾರ್ಟಿಂಗ್ ವೈಂಡಿಂಗ್ನ ಒಂದು ಪ್ರಾರಂಭಿಕಲಿಂದ ರನ್ನಿಂಗ್ ವೈಂಡಿಂಗ್ ಮಧ್ಯೆ ಇರ್ತಕ್ಕಂಥ ರೆಸಿಸ್ಟೆನ್ಸು ಹೈ ಇರುತ್ತೆ. ಓಕೆ, ಈ ರೀತಿ ಮಾಡೋದ್ರಿಂದ ನಮಗೆ ಈ ರೆಸಿಸ್ಟೆನ್ಸ್ ವ್ಯಾಲ್ಯೂ ಸಿಗುತ್ತೆ. ಈಗ ಕನೆಕ್ಷನ್ ಮೊದಲಿಗೆ ಈ ನ್ಯೂಟ್ರಲ್ ಪಾಯಿಂಟನ್ನು ತೊಗೊಂಡ್ಬಿಟ್ಟು ಕಾಮನ್ ವೈರ್ ಅಂತ ಏನು ಬ್ಲ್ಯಾಕ್ ವೈರ್ಗೆ ಕನೆಕ್ಷನ್ ಮಾಡ್ತೀನಿ. ಮುಂದೆ ಈ ಎರಡು ಅಂದರೆ ನ್ಯೂಟ್ರಲ್, ಎಲ್ಲ ಪಿನ್ ಟಾಪ್ನಲ್ಲಿ ನ್ಯೂಟ್ರಲ್ ಕಾಮನ್ ಆಗಿದ್ದೇ ಇರುತ್ತೆ. ಆ ನ್ಯೂಟ್ರಲ್ನಿಂದ ಬಂದು ಬ್ಲ್ಯಾಕ್ ವೈರ್ಗೆ ನೀವು ಕನೆಕ್ಷನ್ ಮಾಡಬೇಕು. ಮೋಟ್ರನ್ನ ಬ್ಲ್ಯಾಕ್ ವೈರ್ಗೆ ಕನೆಕ್ಷನ್ ಮಾಡಬೇಕಾಗತ್ತೆ. ಬ್ಲೂ ವೈರ್ ಅಂದರೆ ಮಿಕ್ಕಿದ 2 ವೈರ್ಸ್ಗಳನ್ನು ಕೆಪಾಸಿಟರ್ಗೆ ಪ್ಯಾರಲಲ್ ಆಗಿ ಕನೆಕ್ಷನ್ ಮಾಡಿ, ನೆಕ್ಸ್ಟ್ ಫೇಸ್ ವೈರ್ ಅಂದರೆ ಫೇಸ್ ವೈರ್ಲಿಂದ ಅಥವಾ ಫೇಸ್ ಟರ್ಮಿನಲ್ಲಿಂದ ನೀವು
ಸ್ವಿಚ್ನಲ್ಲಿರ್ತಕ್ಕಂಥ ಒಂದು ಆನ್ ಆಫ್ ಸ್ವಿಚ್ ಅಂತ ಏನು ಕರಿತೀವಲ್ಲ ಅದಕ್ಕೆ ನೀವು ಕನೆಕ್ಷನ್ ಮಾಡ್ಕೋಬೇಕು, ಪವರ್ ಆನ್ ಮತ್ತು ಪವರ್ ಆಫ್ ಸ್ವಿಚ್ಚಿಗೆ. ಇನ್ನು ಉಳಿದಂಥ ಒಂದು 3 ಸ್ವಿಚಸ್ಗಳು ಅಂದರೆ ಸ್ಪೀಡಿಗೋಸ್ಕರ ಇರುತ್ತೆ. ಆ ಒಂದು 3 ಸ್ವಿಚಸ್ಗಳನ್ನು ಒಂದೊಂದಾಗಿ ನೀವು ಈ ರೆಸಿಸ್ಟೆನ್ಸಿಗೆ ನೀವು ಕನೆಕ್ಷನ್ ಮಾಡ್ಕೋಬೇಕು. ಇದು ಫಸ್ಟನೇ ಒಂದು ಸ್ವಿಚ್ನ ಒಂದು ಕನೆಕ್ಷನ್ ಬಂದು ರೆಸಿಸ್ಟೆನ್ಸ್ನ ಒಂದು ಮೊದಲೇ ಟರ್ಮಿನಲ್ಗೆ ನಾನು ಕನೆಕ್ಷನ್ ಮಾಡ್ತೀನಿ. ಅದೇ ರೀತಿ ಎರಡನೇ ಒಂದು ಸ್ವಿಚ್ನ ಒಂದು ಕನೆಕ್ಷನನ್ನು ಮಧ್ಯಭಾಗದಲ್ಲಿ ಅಂದರೆ ರೆಸಿಸ್ಟೆನ್ಸ್ನ ಮಧ್ಯಭಾಗದಲ್ಲಿ ನಾನು ಕನೆಕ್ಷನ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಫ್ರೆಂಡ್ಸ್ ನೋಡಿ, ಈ ಥರ್ಡ್ ಪಾಯಿಂಟಿಗೆ ಕನೆಕ್ಷನ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ನನಗೆ ಇಲ್ಲಿ ರೆಸಿಸ್ಟೆನ್ಸ್ನ ಒಂದು ವ್ಯಾಲ್ಯೂ ಡಿಕ್ರೀಸ್ ಆಗ್ತಾ ಹೋಗುತ್ತೆ, ಕ್ರಮೇಣವಾಗಿ ವೋಲ್ಟೇಜು ವೃದ್ಧಿ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಸ್ಪೀಡ್ ಜಾಸ್ತಿ ಆಗಬೇಕಲ್ಲ ನಮಗೆ. ಈಗ ನೋಡಿ, ಇನ್ನೊಂದು ಇಲ್ಲಿ ವಿಶೇಷ ಏನಂದರೆ ಥರ್ಡ್ ಪಾಯಿಂಟ್ಲಿಂದ ನಾನು ಡೈರೆಕ್ಟಾಗಿ ಅದನ್ನು ಈ ಕೆಪಾಸಿಟರ್ಗೆ ಅಂದರೆ ಪವರ್ ವೈರ್ಗೆ ಲೈನ್ ವೈರ್ಗೆ ಕನೆಕ್ಷನ್ ಮಾಡಿದ್ದೀನಿ. ಬಿಕಾಸ್ ಅದು ಬೈಪಾಸ್ ಆಗಿದೆ ಇಲ್ಲಿ. ಯಾಕಂದರೆ ನೀವು ಥರ್ಡ್ ಪಾಯಿಂಟಿಗೆ ನೀವು ಕನೆಕ್ಷನ್ ಮಾಡಿದ್ದೆ ಅದರಲ್ಲಿ ಅಲ್ಲಿ ಸಂಪೂರ್ಣ ಒಂದು ವೋಲ್ಟೇಜ್ ನಿಮಗೆ ಫ್ಲೋ ಆಗುತ್ತೆ ಈ ಫ್ಯಾನಿಗೆ. ಸಂಪೂರ್ಣ ಅಂದರೆ ಇನ್ಪುಟ್ ವೋಲ್ಟೇಜ್ ಏನಿರುತ್ತಲ್ಲ ಅದೇ ಇನ್ಪುಟ್ ವೋಲ್ಟೇಜ್ ಫ್ಲೋ ಆಗುತ್ತೆ, ಯಾವುದೇ ಒಂದು ಡ್ರಾಪ್ ಆಗಲ್ಲ ಇಲ್ಲಿ. ಆ ರೀತಿ ಆಗೋದ್ರಿಂದ ನಮಗೇನಾಗುತ್ತೆ, ಇಲ್ಲಿ ಮೋಟ್ರು ತನ್ನ ಒಂದು ಸ್ಪೀಡನ್ನು ಜಾಸ್ತಿ ಆಗುತ್ತೆ, ಮೋಟ್ರ್ ಸ್ಪೀಡ್ ಜಾಸ್ತಿ ಆಗುತ್ತೆ. ಯಾಕಂದರೆ ಸಪ್ಲೈ ವೋಲ್ಟೇಜ್ ಪೂರ್ತಿಯಾಗಿ ನೀವು ಅಲ್ಲಿ ಕೊಡ್ತಿರಲ್ಲ, ಅದಕ್ಕೋಸ್ಕರ ನಿಮಗೆ ಅಲ್ಲಿ ಸ್ಪೀಡ್ ಜಾಸ್ತಿ ಆಗುತ್ತೆ. ಈ ರೀತಿ ನಾವು ಫ್ಯಾನಿನ ಒಂದು ಕನೆಕ್ಷನನ್ನು ಮಾಡ್ತೀವಿ. ಒಂದು ಸರಳವಾದಂಥ ಒಂದು ವಿಧಾನ ಇಲ್ಲಿ ತೋರಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ ನಾನು. ಸಾಮಾನ್ಯವಾಗಿ ಫ್ಯಾನಲ್ಲಿ ಜಾಸ್ತಿ ಅಥವಾ ಹೆಚ್ಚಿಗೆ ನಾನು ಡಿಫೆಕ್ಟ್ ಆಗ್ತಕ್ಕಂಥ ಒಂದು ಪಾರ್ಟ್ಸ್ ಯಾವುದಂದ್ರೆ ಕೆಪಾಸಿಟರ್. ನೀವು ಕೆಪಾಸಿಟರ್ ಸಾಮಾನ್ಯವಾಗಿ ರಿಪ್ಲೇಸ್ ಮಾಡಿದರೆ ಕೆಲವೊಂದು ಸತಿ ಒಂದು ಫ್ಯಾನ್ ಮತ್ತೆ ತನ್ನ ಕಾರ್ಯಕ್ಷಮತೆಯನ್ನು ಕಾಯ್ಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ಬರುತ್ತೆ. ಅದಾದರೆ ಮೇಜರ್ ಫಾಲ್ಟು ಒಂದು ಸತಿ ರೆಸಿಸ್ಟೆನ್ಸ್ ಹೋಗಿರುತ್ತೆ, ಅಥವಾ ಮೋಟ್ರು ಒಂದೊಂದು ಸತಿ ಹೋಗೋದು ಕಡಿಮೆ, ಅಂದರೆ ಮೋಟ್ರ್ ಡಿಫೆಕ್ಟ್ ಆಗೋದು ಕಡಿಮೆ ಇರುತ್ತೆ, ಸ್ವಲ್ಪ ಮೈನರ್ ಡಿಫೆಕ್ಟ್ಸ್ ಇರುತ್ತೆ, ನೀವು ನೋಡ್ಕೊಬೋದು. ಓಕೆ, ಈ ರೀತಿ ನಾವು ಮಾಡೋದ್ರಿಂದ ಫ್ಯಾನಿನ ಒಂದು ವೈರಿಂಗ್ ನಿಮಗೆ ಗೊತ್ತಾಗುತ್ತೆ. ಅದು ಟೇಬಲ್ ಫ್ಯಾನ್, ಮುಖ್ಯವಾಗಿ ಟೇಬಲ್ ಫ್ಯಾನ್ ವೈರಿಂಗ್ ಇದೇ ರೀತಿ ಇರುತ್ತೆ. ಇನ್ನು ಮುಂದಿನ ಕ್ಲಾಸ್ಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದು ಎಲೆಕ್ಟ್ರಿಕಲ್ ವೈರಿಂಗ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಫ್ರೆಂಡ್ಸ್. ಥ್ಯಾಂಕ್ ಯು.